ಓದಿತಿಳಿ, ಕಾಯ್ವ, ಕಾಪಾಡುವ, ಕಾಯುವ, ದೈವ, ದೇವರು, ಸನ್ನಿಧಾನ, ಆಶ್ರಯ, ಸಮೀಪ, ಆಗರ, ನೆಲೆ, ಗಣಿ, ತಂಗಾಳಿ, ತಂಪಾದ ಗಾಳಿ, ಪೈರು, ಬೆಳೆ, ನಿರ್ಮಾಣ, ಕಟ್ಟು. ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 1. ನೀರು ಹರಿಯುವಾಗ ಉಂಟಾಗುವ ಧ್ವನಿ ಹೇಗಿರುತ್ತದೆ? ಉತ್ತರ: ನೀರು ಹರಿಯುವಾಗ ಉಂಟಾಗುವ ಧ್ವನಿ ಕಲಕಲನೆ ಇರುತ್ತದೆ. 2. ಈ ನಾಡಿನ ಹೃದಯವು ಯಾರ ಸನ್ನಿಧಾನವಾಗಿದೆ? ಉತ್ತರ: ಈ ನಾಡಿನ ಹೃದಯವು ದೇವರ ಸನ್ನಿಧಾನವಾಗಿದೆ. 3. ಯಾವ ಸ್ಥಳಗಳು ಕಲೆಯ ಆಗರಗಳಾಗಿವೆ? ಉತ್ತರ: ಅಜಂತ, ಎಲ್ಲೋರ, ಹಳೇಬೀಡು ಮತ್ತು ಬೇಲೂರು ಶಿಲೆಗಳು ಕಲೆಯ ಆಗರಗಳಾಗಿವೆ. 4. ಯಾವ ಯಾವ ಧರ್ಮಗಳು ಭಾರತದಲ್ಲಿವೆ? ಉತ್ತರ: ಹಿಂದೂ, ಬೌದ್ಧ, ಜೈನ, ಕ್ರೈಸ್ತ ಮತ್ತು ಮುಸಲ್ಮಾನ ಧರ್ಮಗಳು ಭಾರತದಲ್ಲಿವೆ. 5. ತಂಗಾಳಿಗೆ ಯಾವುದು ತಲೆದೂಗುತ್ತದೆ? ಉತ್ತರ: ತಂಗಾಳಿಗೆ ಪೈರು ತಲೆದೂಗುತ್ತದೆ. 6. ಪೈರಿನ ಹಾಡಿಗೆ ತಾಳ ಕೊಡುವುದು ಯಾವುದು? ಉತ್ತರ: ಪೈರಿನ ಹಾಡಿಗೆ ತಾಳ ಕೊಡುವುದು ಯಂತ್ರದ ಜಾಡು. 7. ವಿಜ್ಞಾನವು ಯಾವುದನ್ನು ಗೆಲ್ಲುವ ಹಾಡಾಗಿದೆ? ಉತ್ತರ: ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡಾಗಿದೆ. ಆ ಪಟ್ಟಿಯ ಪದಗಳನ್ನು ಬ ಪಟ್ಟಿಯ ಪದಗಳಿಗೆ ಹೊಂದಿಸಿ ಬರೆಯಿರಿ. 1. ಈ ನಾಡಿನ ಹೃದಯ, ದೈವ ಸನ್ನಿಧಾನ. 2. ಬೇಲೂರ ಹಳೇಬೀಡು, ಕಲೆಯ ಆಗರ. 3. ಈ ದೇಶದ ಜನರೆಲ್ಲರೂ ಸೋದರ ಸಮಾನ. 4. ಹಿಮಾಲಯ, ತಂದೆ ಸಮಾನ. 5. ಗಂಗೆ ತುಂಗೆ, ತಾಯಿ ಸಮಾನ. 6. ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. 1. ನೀರು ಹರಿಯುವ ಧ್ವನಿಯು ಡ್ಯಾಶ್. ಉತ್ತರ: ಆ ಕಲಕಲ. 2. ಈ ನಾಡಿನ ಹೃದಯವಾಗಿದೆ ಡ್ಯಾಶ್. ಉತ್ತರ: ಆ ದೈವ ಸನ್ನಿಧಾನ. 3. ಅಜಂತ, ಎಲ್ಲೋರ, ಹಳೇಬೀಡು, ಬೇಲೂರು ಯಾವುದರ ಆಗರವಾಗಿವೆ? ಉತ್ತರ: ಈ ಕಲೆಗಳ ಆಗರ. 4. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಈ ಸಾಲುಗಳ ಅರ್ಥವು ಈ ರೀತಿಯಾಗಿದೆ ಡ್ಯಾಶ್. ಉತ್ತರ: ಆ ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿದೆ. 5. ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡು. ಹೊಸ ಭಾರತ ನಿರ್ಮಾಣ ಸಾಗಿದೆ. ಈ ಸಾಲುಗಳ ಅರ್ಥ ಡ್ಯಾಶ್. ಉತ್ತರ:
ಆ. ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತದ ನಿರ್ಮಾಣ ಕೈಗೊಂಡಿದೆ. ಉ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. 1. ಭಾರತ. ಭಾರತದ ಜನರು ತಮ್ಮ ಅತಿಥಿ ಸತ್ಕಾರಕ್ಕೆ ಹೆಸರುವಾಸಿಯಾಗಿದ್ದಾರೆ. 2. ಸನ್ನಿಧಾನ. ಗುರುಗಳ ಸನ್ನಿಧಾನದಲ್ಲಿ ನಮಗೆ ಜ್ಞಾನದ ಬೆಳಕು ದೊರೆಯುತ್ತದೆ. 3. ಆಗರ. ಆಲದ ಮರವು ಪಕ್ಷಿಗಳಿಗೆ ಆಗರವಾಗಿದೆ. 4. ತಲೆದೂಗು. ನನ್ನ ಅಕ್ಕನ ನೃತ್ಯಕ್ಕೆ ಪ್ರೇಕ್ಷಕರು ತಲೆದೂಗಿದರು. 5. ನಿರ್ಮಾಣ. ನಮ್ಮೂರಿನ ಹೊಸ ಸೇತುವೆಯ ನಿರ್ಮಾಣವು ಶೀಘ್ರದಲ್ಲೇ ಪೂರ್ಣಗೊಳ್ಳಲಿದೆ. ಉ. ಈ ಮಣ್ಣು ನಮ್ಮದು. ಕವಿತೆಯಲ್ಲಿರುವ ಪ್ರಾಸಪದಗಳನ್ನು ಗಮನಿಸಿ ಓದಿರಿ. ಆಗರ, ಸಾಗರ, ಹಾಡು, ಜಾಡು. ಮಾದರಿಯಂತೆ ಯಾವುದರ ಧ್ವನಿ ತಿಳಿಸಿ ಬರೆಯಿರಿ. ಧ್ವನಿ. ಯಾವುದರ ಧ್ವನಿ? ಮಾದರಿ. ಕಲಕಲ ನದಿ ಹರಿಯುವಾಗ ಉಂಟಾಗುವ ಸಪ್ಪಳ. ಸರ ಸರ. ಹಾವು ಹರಿಯುವಾಗ ಉಂಟಾಗುವ ಸಪ್ಪಳ. ಪಟಪಟ. ಮಳೆಹನಿ ಬೀಳುವಾಗ ಉಂಟಾಗುವ ಸಪ್ಪಳ. ಲಟಲಟ. ವಸ್ತುಗಳು ಮುರಿಯುವಾಗ ಉಂಟಾಗುವ ಸಪ್ಪಳ. ಮ್ಯಾವ್ ಮ್ಯಾವ್. ಬೆಕ್ಕಿನ ಶಬ್ದ. ಪರ ಪರ. ಬಟ್ಟೆ ಹರಿಯುವಾಗ ಉಂಟಾಗುವ ಶಬ್ದ.